ಹೆಲೋ ಎವ್ರಿವಾನ್, ವೆಲ್ಕಮ್ ಟು ಮೈ ಚಾನಲ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಅವಾಗ ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ ಆ್ಯಂಡ್ ನೀವೇ ಮೊದಲು ಕೂಡ ನೋಡ್ಬೋದು. ಇವತ್ತು ನಾನು ನಮ್ಮ ಮನೆ ಡಿಶ್ ವಾಷರ್ದು ವಿಡಿಯೋ ತೋರಿಸ್ತಿದ್ದೀನಿ. ಅದು ಪಾತ್ರೆ ಚೆನ್ನಾಗಿ ಕೊಳೆ ಹೋಗುತ್ತೋ ಹೋಗಲ್ವೋ, ತುಂಬ ಥರ ವಿಡಿಯೋ ಮಾಡಿದ್ದಾರೆ, ಹೋಗುತ್ತೆ ಅಂತಲೂ ಮಾಡಿದ್ದಾರೆ, ಹೋಗಲ್ಲ ಅಂತಲೂ ಮಾಡಿದ್ದಾರೆ. ಸೊ ನಾನು ಹೇಳೋದಕ್ಕಿಂತ ಇಲ್ಲಿ ನಿಮಗೇ ಗೊತ್ತಾಗುತ್ತೆ ಹೇಗೆ ಹೋಗಿದೆ ಹೇಗೆ ಹೋಗಿಲ್ಲ ಅಂತ. ಸೊ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಆ್ಯಂಡ್ ಪಾತ್ರೆಗಳನ್ನ ಕೆಳಗಡೆ, ನಂದು ಡಿಶ್ ವಾಷರ್ ಬಂದು 13 ಪ್ಲೇಸ್ದು 2 ರ್ಯಾಕ್ ಕೊಟ್ಟಿದ್ದಾರೆ, 2 ಸ್ಟೆಪ್ಸು. ಕೆಳಗಡೆ ಎಲ್ಲ ಪ್ಲೇಟ್ಸ್, ತಟ್ಟೆ, ನಾವು ಇಂಡಿಯನ್ ಇದರಲ್ಲಿ ತಟ್ಟೆಗಳನ್ನ ಯೂಸ್ ಮಾಡ್ತೀವಲ್ಲ, ಮೀನ್ಸ್ ರಾಗಿ ಮುದ್ದೆ ಅಲ್ಲಿ ತಟ್ಟೆಗಳು ಕಾಣ್ತಿದೆಯಲ್ಲ, ಆ ಥರದ್ದು ತಟ್ಟೆಗಳು ಜೋಡಿಸಬಹುದು. ಅಂದರೆ ಆ ಥರ ತಟ್ಟೆಗಳನ್ನ ಜೋಡಿಸಿದ್ಮೇಲೆ ಮತ್ತೆ ಆ ಹಿಂದ್ಗಡೆ ಇದರಲ್ಲಿ ಪ್ಲೇಟ್ಸ್ ಮಾತ್ರ ಹಾಕ್ಬೋದು ನೀವು. ಮತ್ತೆ ಅದೇ ಥರದ ತಟ್ಟೆನ ಜೋಡ್ಸೋಕ್ಕಾಗಲ್ಲ, ಅಷ್ಟು ಅಗಲ ಇಲ್ಲ. ಮೇ ಬಿ 14-15 ಪ್ಲೇಸ್ದೆಲ್ಲ ಇರಬಹುದೇನೋ, ಅದು ನನಗೆ ಗೊತ್ತಿಲ್ಲ. ಬಟ್ ನಂದು ಮಾತ್ರ ತಟ್ಟೆನ ಒಂದು ಸೈಡ್ ಜೋಡಿಸ್ಕೊಬೋದು, ಹಿಂದ್ಗಡೆ ಪ್ಲೇಟ್ಸ್ ಜೋಡಿಸ್ಬೋದು, ಮತ್ತೆ ತಟ್ಟೆನ ಜೋಡ್ಸೋಕ್ಕಾಗಲ್ಲ. ಅಂದರೆ ಸ್ವಲ್ಪ ಮೀಡಿಯಮ್ ತಟ್ಟೆಗಳಿರ್ತಾವಲ್ಲ ಅಂಥವು ಬೇಕಾದರೆ 2 ಕಡೆನೂ ಜೋಡಿಸ್ಕೊಬೋದು. ನಂದು ಮಾಮೂಲಿ ತಟ್ಟೆಗಳೇ, ನಮ್ಮ ಹಳ್ಳಿಗಳಲ್ಲೆಲ್ಲ ಏನಿರುತ್ತೆ ಮುದ್ದೆ ಅನ್ನ ಸಾಂಬಾರೆಲ್ಲ ಹಾಕ್ಕೊಂಡು ಊಟ ಮಾಡ್ತಾರಲ್ಲ, ಅದೇ ಅಷ್ಟೇ ಸೈಜ್ ಇದೆ. ಸೊ ಹಾಗೆ ಇದು ಫುಲ್ ಕಂಪ್ಲೀಟು ನೀವು ಟೀದು ಪಾತ್ರೆಗಳೇನಿರುತ್ತೆ, ಈ ಕಡಾಯಿ ಅಂದರೆ ಸ್ವಲ್ಪ ಚಿತ್ರಾನ್ನ, ಪುಳಿಯೋಗರೆ ಇದೆಲ್ಲ ಎಣ್ಣೆಯಲ್ಲಿ ಕರೆದಿರೋ ಅಂಥ, ನಾವು ಪ್ಯೂರ್ ವೆಜಿಟೇರಿಯನ್. ಸೊ ನಾನು ಮಾಡೋ ಪ್ಯೂರ್ ವೆಜಿಟೇರಿಯನ್ನಲ್ಲಿ ಆಗುವಂಥ ಪಾತ್ರೆಗಳು ಸ್ವಲ್ಪ ಜಿಡ್ಡಿರೋದೆಲ್ಲ ಈ ಕೆಳಗಡೆ ಹಾಕಬೇಕು. ನೋಡಿ, ಇದು ಚಿತ್ರಾನ್ನ ಮಾಡಿರೋದು. ಅಂದರೆ ಏನಂದರೆ, ನೀವು ಇದನ್ನು ನಾವು ಕೆಲಸದವ್ರು ಬಂತು ಅಂದರೆ ಒಂದು ಟಬ್ಗೆ ಹಾಕ್ಬಿಟ್ಟು ಪಾತ್ರೆಗಳನ್ನ ಇಟ್ಬಿಡ್ತೀವಿ, ಅವ್ರು ಬಂದು ವಾಶ್ ಮಾಡ್ತಾರೆ. ಬಟ್ ಇಲ್ಲಿ ನಾವು ಒಂದು ಟಬ್ಗೆ ಹಾಕೋಕ್ಕಾಗಲ್ಲ. ಯಾಕೆ ಅಂದರೆ ಡ್ರೈ ಆಗಬಾರ್ದು. ಇದು ಡ್ರೈ ಆದರೆ ಸ್ವಲ್ಪ ಇವಾಗ ಅನ್ನ ಎಲ್ಲ ಅಂಟ್ಕೊಂಡಿದ್ರೆ ಹಾಗೇ ಇರುತ್ತೆ. ಇದು ಸಿಂಕಲ್ಲೇ ಇದ್ದು ನೀವು ಸಿಂಕಿಂದ ಡೈರೆಕ್ಟ್ ಹಾಕಬೇಕು. ಏಕೆ ಅಂದರೆ ಅವಾಗ ಉಂತಿರುತ್ತೆ, ಸ್ವಲ್ಪ ಎಂಚ್ಲೆಲ್ಲ ಉಂತಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡೋಣ ಬನ್ನಿ ಹೇಗೆ ವಾಶ್ ಆಗುತ್ತೆ ಅಂತ. ಸೊ ಇದು ಫಸ್ಟ್ ರ್ಯಾಕು. ನಾನು ಕೆಳಗಡೆ ಫಸ್ಟ್ ಜೋಡಿಸಿ ಆಮೇಲೆ ಫಸ್ಟ್ ರ್ಯಾಕಿಗೆ ಹೋಗ್ತೀನಿ. ಇಲ್ಲಿ ಬೌಲ್ಸ್, ಸಣ್ಣ ಸಣ್ಣ ಬೌಲ್ಸು, ಮಕ್ಕಳಿರೋ ಮನೆಗಳಲ್ಲಂತೂ ಸಿಕ್ಕಾಬಟ್ಟೆ ಬೌಲ್ಸ್ ಆಗುತ್ತೆ. ಈಗ ದ್ರಾಕ್ಷಿ ಹಾಕ್ಕೊಡೋದಂತೆ, ದಾಳಿಂಬೆ ಹಣ್ಣು ಹಾಕ್ಕೊಡೋದಂತೆ, ನಮ್ಮ ಮನೇಲಂತೂ ಬೌಲ್ಗಳೇ ಜಾಸ್ತಿ ಆಗಿಬಿಡುತ್ತೆ. ಸೊ ಆಮೇಲೆ ಅದು ಕಬ್ಬಣ ಇತ್ತಲ್ಲ, ಏನು ಹೇಳ್ತಾರೆ ಗೊತ್ತಾಗ್ತಿಲ್ಲ, ಅದನ್ನು ಎತ್ತಿದ್ರೆ ನೀವು ದೊಡ್ಡದು ಲೋಟಗಳೆಲ್ಲ ಇಟ್ಕೊಬೋದು. ಸೊ ನಾನು ದೊಡ್ಡ ಲೋಟಗಳೆಲ್ಲ ಆ ಕಡೆ ಇಡ್ತೀನಿ, ಈ ಕಡೆ ಎಲ್ಲ ಸಣ್ಣ ಸಣ್ಣ ಬೌಲು ಮತ್ತು ಕಾಫಿ ಟೀ ಗ್ಲಾಸಸ್ ಇಡ್ತೀನಿ. ಓಕೆ, ಇಡ್ಸುತ್ತೆ. ನೀವೇ ನೋಡ್ತಿದ್ದೀರ ಎಷ್ಟು ಇಡ್ಸುತ್ತೆ. ನಂದು 13 ಪ್ಲೇಸ್ಗೆ ಕೂಡ ಸುಮಾರು 1 ಟಬ್ಬಷ್ಟು ಪಾತ್ರೆಗಳನ್ನ ಇಡ್ಸುತ್ತೆ. 1 ಟಬ್ ಪಾತ್ರೆ ಕಂಪ್ಲೀಟ್ ಇಡ್ಸುತ್ತೆ. ನೋಡಿ ಅದು ಇನ್ನೂ ಇಡ್ಸುತ್ತೆ, ಬಟ್ ಪಾತ್ರೆಗಳಾಗಿರಲಿಲ್ಲ ನಿಮಗೆ ತೋರಿಸ್ಲಿಕ್ಕೆ ನಾನು. ಇನ್ನೂ ಇಡ್ಸುತ್ತೆ. ಅಂದರೆ ನಮ್ಮ ಬುದ್ಧಿವಂತಿಕೆ ತಕ್ಕಂಗೆ ಇದು. ನಾವು ಎಷ್ಟು ನೀಟಾಗಿ ಜೋಡಿಸ್ಕೊಳ್ತೀವೋ ಅಷ್ಟು ಪಾತ್ರೆನ ಇಡ್ಸುತ್ತೆ. ಕಾಟಾಚಾರಕ್ಕೆ ಜೋಡಿಸಿದ್ರೆ ಸ್ವಲ್ಪ ಕಡಿಮೆ ಇಡ್ಸುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ಎಲ್ಲರೂ ತಿಳ್ಕೊಂಬಿಟ್ಟಿದ್ದಾರೆ ಜೋಡಿಸೋ ಅಷ್ಟರಲ್ಲಿ ನಾವು ಪಾತ್ರೆನೇ ತೊಳೆದು ಬಿಡ್ಬೋದು ಅಂತ. ಇದು ತುಂಬ ತಪ್ಪು ಅಂದ್ಕೊಂಡಿರೋದೇ ತಪ್ಪು. ಆ್ಯಕ್ಚುಲಿ ನಾನು ದಿನ ಟೈಮಿಂಗ್ಸ್ ನೋಡ್ಕೋತಿದ್ದೆ, ಎಲ್ಲ ಹೇಳ್ತಾರಲ್ಲ ತಡಿ ನೋಡೋಣ, ಜೋಡಿಸೋಷ್ಟ್ರಲ್ಲಿ ನಾವು ಇಷ್ಟೊಂದು ಪಾತ್ರೆ ತೊಳೆದು ಬಿಡ್ತೀವ ಅಂತ. ಇಲ್ಲ, ಚಾನ್ಸೇ ಇಲ್ಲ. 1 ಟಬ್ ಪಾತ್ರೆನ ನೀವು 1/4 ಗಂಟೆಲಿ ತೊಳೆಯೋಕ್ಕಾಗೋದೇ ಇಲ್ಲ. ಆ್ಯಂಡ್ ಇದು 1/4 ಗಂಟೆ ಬೇಕೂ ಆಗಿಲ್ಲ ನಿಮಗೆ ಜೋಡಿಸ್ಲಿಕ್ಕೆ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಕನ್ಫ್ಯೂಸಸ್ ಆಗುತ್ತಲ್ಲ, ಹಾಗಾಗಿ ಟೈಮ್ ಹಿಡಿಯುತ್ತೆ. ಟೈಮ್ ಮೀನ್ಸ್ ಅದೇ 1/4 ಗಂಟೆ ಹಿಡಿಬೋದು. ಹೋಗ್ತಾ ನಿಮಗೆ 1/4 ಗಂಟೆ ಹಿಡಿಯಲ್ಲ. 7 to 10 ಮಿನಿಟ್ಸ್ ಲಾಸ್ಟ್ ಅಷ್ಟೇ ಆಗೋದು. ಸೊ 10 ಮಿನಿಟ್ಸಲ್ಲಿ ನೀವು 1 ಟಬ್ ಪಾತ್ರೆ ಯಾರಾದರೂ ತೊಳೆಯೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ. ನನ್ನ ಕೈಲಂತೂ ಆಗಲ್ಲ ಆಲ್ಮೋಸ್ಟ್. ಆಮೇಲೆ ಇನ್ನೊಂದು, ಸಿಲ್ವರ್ ಪಾತ್ರೆನ ಹಾಕೋಂಗಿಲ್ಲ. ಕೆಲವೊಂದರಲ್ಲಿ ಫಸ್ಟ್ ಹಾಕಿದ ತಕ್ಷಣವೇ ಏನು ಅದು ಹಾಕೋಂಗಿಲ್ಲ ಅನ್ನೋ ಥರ ಏನೂ ತೋರಿಸಲ್ಲ. ಬಟ್ ನನ್ನ ಡಿಶ್ ವಾಷರ್ ಹೇಳಿದರು ನನಗೆ
ಬಟ್ ಟ್ರೈ ಮಾಡೋಣ ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದೆ. ಅದು ಕುಕ್ಕರ್ಗಳಂತೂ ಕಲರೇ ಚೇಂಜ್ ಆಗಿಬಿಟ್ಟಿತ್ತು, ಒಂದೇ ಸರಿ ಕಲರ್ ಚೇಂಜ್ ಆಗಿಬಿಟ್ಟಿತ್ತು. ಇನ್ನೂ ಉಜ್ಜುತ್ತಾ ಇದ್ದೀನಿ, ಹೋಗ್ತಾ ಇಲ್ಲ ಅದು, ಅಷ್ಟರ ಮಟ್ಟಿಗೆ ಕಲರ್ ಚೇಂಜ್ ಆಗಿತ್ತು. ಕೆಲವ್ರು ಹೇಳ್ತಾರೆ ಪ್ಲಾಸ್ಟಿಕ್ ಹಾಕಬಾರ್ದು, ಪ್ಲಾಸ್ಟಿಕ್ ಕೂಡ. ನಂದರಲ್ಲಿ ಪ್ಲಾಸ್ಟಿಕ್ ಹಾಕೊಬೋದು, ಏನೂ ಆಗಲ್ಲ. ಸಿಲ್ವರ್ ಮಾತ್ರ ಕಲರ್ ಚೇಂಜ್ ಆಗಿಬಿಡುತ್ತೆ. ಮತ್ತು ಪ್ಲಾಸ್ಟಿಕ್ ಅಂತೂ ನೀರು ಡ್ರೈ ಆಗಲ್ಲ ಅಂತ ಕೂಡ ಹೇಳ್ತಾರೆ. ನಂದು ಹಾಗೇನಿಲ್ಲ, ತುಂಬ ಚೆನ್ನಾಗಿ ನೀರು ಕೂಡ ಡ್ರೈ ಆಗಿದೆ. ತೋರಿಸ್ತೀನಿ. ಇದು ಪ್ಲಾಸ್ಟಿಕ್ ಒಂದು ಹಾಕಿದ್ದೀನಿ ನೋಡಿ. ಇನ್ನು ಸ್ಪೂನ್ಸ್ ಎಲ್ಲ ಆಮೇಲೆ ಸ್ಪೂನ್ಸ್ದು ಒಂದು ಸ್ಟ್ಯಾಂಡ್ ಇದೆ, ನಾನು ತೋರ್ಸೋದು ಮಿಸ್ ಮಾಡಿದ್ದೀನಿ. ಸ್ವಲ್ಪ ದೊಡ್ಡದೇ ಇದೆ, ಸಿಕ್ಕಾಪಟ್ಟೆ ಸ್ಪೂನ್ಸ್ ಇಡಿಸ್ಬೋದು. ನಾನು ಅದನ್ನು ಯೂಸ್ ಮಾಡ್ಕೊಂಡಿಲ್ಲ, ಅದನ್ನು ಒಂದು ಜಾಗ ಅಂತ ಮಾಡಿ ಇಡಬೇಕು. ಸೊ ಹಂಗೆ ಮಾಡಿ ಇಟ್ಟರೆ ಇನ್ನೂ ಒಂದು ಪಾತ್ರೆ ಎಕ್ಸ್ಟ್ರಾನೇ ಹಾಕ್ಬಿಡ್ಬೋದು, ಅಷ್ಟು ದೊಡ್ಡದಿದೆ. ಸೊ ಅದ್ರ ಬದಲು ಸ್ಪೂನ್ಸ್ಗೆ ಅಂತಲೇ ಒಂದು ಸಣ್ಣದು ರ್ಯಾಕ್ ಕೊಟ್ಟಿದ್ದಾರೆ, ಅಲ್ಲಿ ತೋರಿಸ್ತೀನಿ. ಅದು ವಿಡಿಯೋದಲ್ಲಿ ಕವರ್ ಆಗ್ತಾ ಇಲ್ಲ. ಅಲ್ಲಿಗೆ ಸ್ಪೂನ್ಸ್ ಎಲ್ಲ ಹಾಕ್ತೀನಿ ನೋಡಿ. ಎಷ್ಟು ಪಾತ್ರೆ ಹಾಕಿದ್ದೀನಿ ನಾನು ಅಂತ. ಇಷ್ಟು ಪಾತ್ರೆ ಹಾಕಿದ್ದೀನಿ. ಆಮೇಲೆ ಖರ್ಚು ಹೇಗೆ ಬೀಳುತ್ತೆ ಅಂದರೆ, ಒಂದು ನಾನು ಬಾಷ್ ಅವ್ರದ್ದು ತೊಗೊಂಡಿದ್ದೀನಿ, ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ಡಿಟರ್ಜೆಂಟ್ ಹಾಕ್ತಿದ್ದೀನಿ ನೋಡಿ. ಡಿಟರ್ಜೆಂಟ್ ಅಲ್ಲಿ ನಿಮಗೆ 2 ಆಪ್ಷನ್ ಇದೆ, 10 ಆ್ಯಂಡ್ 15 ಅಂತ. ಅಲ್ಲಿ ತನಕ ಹಾಕಬೇಕು ಅಂತ. ಫುಲ್ಲಿ ಲೋಡೆಡ್ ಆದರೆ 15, 10 ಅಂತ. ಸೊ ಆಲ್ಮೋಸ್ಟ್ ನಾನು 15 ಹಾಕ್ತೀನಿ. ಒಂದು ಡೈಲಿ ವಾಶ್ ಮಾಡ್ತೀನಿ ನಾನು, ಡೈಲಿ ಒನ್ಸ್ ಹಾಕ್ತೀನಿ. 2 ಟೈಮ್ಸ್ ಅಂದರೆ ಈ ಫೆಸ್ಟಿವಲ್ ವರಮಹಾಲಕ್ಷ್ಮಿ ಎಲ್ಲ ಆಯ್ತಲ್ಲ, ಅವಾಗ ಹಾಕಿದ್ದೆ ಅಷ್ಟೇ. ಅದು ಬಿಟ್ಟು ಡೈಲಿ ಒಂದೇ ಸರಿ ಹಾಕೋದು ನಾನು. ಸೊ ಹಾಗಾಗಿ ಒಂದು 2.5 to 3 ಮಂತ್ಸ್ ಬರುತ್ತೆ ಒಂದು ಸತಿ ನೀವು ತೊಗೊಂಡ್ರೆ. ಇನ್ನು ಸಾಲ್ಟ್, ರಿನ್ಸೈಡ್ ಮತ್ತು ಡಿಟರ್ಜೆಂಟ್ ಇಲ್ಲ ಟ್ಯಾಬ್ಲೆಟ್ ಡಿಟರ್ಜೆಂಟ್, ಆ ಥರ ಅಷ್ಟೇ. ಬಾಷ್ ಅವ್ರದ್ದು ತೊಗೊಂಡಿದ್ದೀನಿ. ಎಲ್ಲ ಕಂಪ್ನಿದು ಇದೆ, ಟ್ರೈ ಮಾಡಿಲ್ಲ ನಾನು ಯಾವುದನ್ನು. ಬಾಷ್ ಅವ್ರದ್ದು ಒಂದೇ, ಏಕೆ ಅಂದರೆ 2.5 ಆಯಿತು, 2.5 ಮಂತ್ಸ್ ಆಯಿತು ಅಷ್ಟೇ ನಾನು ತೊಗೊಂಡು ಮಷೀನ್. ಹಾಗಾಗಿ ಅದು ಇನ್ನೂ ಖಾಲಿನೇ ಆಗಿಲ್ಲ. ಸೊ ನೋಡಿ, ಅದು ಅಲ್ಲಿ ಸ್ಟಾರ್ ಥರ ಬಂತಲ್ಲ ಅಲ್ಲಿ ಡಿಸ್ಪ್ಲೇಯಲ್ಲಿ, ಅದು ರಿನ್ಸೈಡ್ ಖಾಲಿ ಆಗಿದೆ ಅಂತ. ಸೊ ನಾನು ಇವಾಗ ಹಾಕ್ತಿದ್ದೀನಿ. ನಿಮಗೆ ಎಲ್ಲ ಡಿಸ್ಪ್ಲೇಯಲ್ಲಿ ಬಂದುಬಿಡುತ್ತೆ. ಅದು ರಿನ್ಸೈಡ್ ಹಾಕಬೇಕಾದ್ರೆ ಅಲ್ಲೊಂದು ಮಾರ್ಕ್ ಕಾಣುತ್ತಲ್ಲ, ಅದೇ ಥರ ಅದು ಡಿಸ್ಪ್ಲೇ ಆಗುತ್ತೆ. ಆವಾಗ ಅದು ಖಾಲಿ ಆಗಿದೆ ಅಂತ ಅವಾಗ ನಾವು ಹಾಕಬೇಕು. ಇದು ಒಟ್ನಲ್ಲಿ ಹೇಳಬೇಕು ಅಂದರೆ, ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಇರೋರು, ಅಂದರೆ ಸ್ವಲ್ಪ ನೀರಂದರೆ ಸ್ವಲ್ಪ ಅಲರ್ಜಿ ಇರುತ್ತೆ ಅಂಥವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಸುಮಾರು ಒಂದು 15 ಡೇಸ್ ಸರ್ಚ್ ಮಾಡಿದ್ದೀನಿ. ಎಲ್ಲ ನಮ್ಮ ಮೈಸೂರಲ್ಲಿರೋವಂಥ ಎಲ್ಲ ಎಲೆಕ್ಟ್ರಾನಿಕ್ ಶಾಪಲ್ಲೂ ಹೋಗಿ ಕೇಳಿದ್ದೀನಿ ನಾನು. ಫೈನಲ್ ಸ್ಯಾಮ್ಸಂಗಿಗೆ ಹೋಗಿರೋದು ನಾನು. ಆ್ಯಂಡ್ ಇದು ಬಂದು 1 hour ಪವರ್ ಸೈಕಲ್, ಅದು ಸೈಕಲ್ ಚೇಂಜ್ ಮಾಡೋದು 1 hour 2 hour ಅಂತ. 2 hour ಬಂದು 3 hour, ಇದೆಲ್ಲ ಸ್ವಲ್ಪ ಜಾಸ್ತಿ ಜಿಡ್ಡು ಆ ಥರ ಎಲ್ಲ ಇದ್ದರೆ ಕೊಡ್ಬೋದು ನೀವು. ನಾನು ಆಲ್ಮೋಸ್ಟು ಮತ್ತು ಹೈಜೀನ್ ಆಪ್ಷನ್ ಕೂಡ ಇದೆ. 1 hourಗೆ ಹಾಕಿದ್ರೆ ಹೈಜೀನ್ ಆಗುತ್ತೆ. ಅಲ್ಲಿಗೆ 38 ಮಿನಿಟ್ಸ್ ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ. 2 hourಸಿಗೆ ಹೈಜೀನ್ ಇಲ್ಲ. ಆ್ಯಂಡ್ 250 ಇನ್ನು ಎಲ್ಲಕ್ಕೂ ಹೈಜೀನ್ ಇದೆ. ಆ್ಯಂಡ್ ನೀವು ಆಫ್ಲೋಡ್ ಕೂಡ ಮಾಡ್ಕೊಬೋದು. ಯಾವುದೇ ಆಫ್ಲೋಡ್ ಆದ್ರೂ ಕೂಡ ಆಫ್ಲೋಡ್ ಆಪ್ಷನ್ ಕೊಟ್ಟರೆ ನೀವು ಕೆಳಗಡೆದೇ ಮೂವಲ್ಲಿ ಬರೋದು, ಫಸ್ಟ್ ಒನ್ ಏನು ಆಗಲ್ಲ. ಸೊ ಇನ್ನು ಚೈಲ್ಡ್ ಲಾಕ್ ಬಂದು 3 ಸೆಕೆಂಡ್ಸ್ನ ಇಟ್ಕೊಂಡ್ರೆ ಅದು ಚೈಲ್ಡ್ ಲಾಕ್ ಆಗುತ್ತೆ, 3 ಸೆಕೆಂಡ್ಸ್ನ ಇಟ್ಕೊಂಡ್ರೆ ಅದು ಅನ್ಲಾಕ್ ಆಗುತ್ತೆ. ಆ್ಯಂಡ್ ನೀವು ಆ ಮಿಷಿನ್ ಒಳಗಡೆ ಪಾತ್ರೆ ಎಲ್ಲ ತುಂಬಿ ಎಷ್ಟೊತ್ತಿಗೆ ಬಿಟ್ಕೊಂಡು ಆನ್ ಆಗಬೇಕು ಅನ್ನೋದು ಕೂಡ ನೀವು ಸೆಟ್ ಮಾಡ್ಬೋದು. 1 hour to 24 hour ತನಕನೂ ಇದೆ. ನೀವು ಯಾವಾಗ ಬೇಕಾದ್ರೂ 5 hour ಬಿಟ್ಟು ಆನ್ ಆಗಲಿ ಅಂದರೂ ಕೂಡ ಅದು ಆನ್ ಆಗುತ್ತೆ. ಹೈಜೀನ್ ಅದು ಹೇಳಿದ್ನಲ್ಲ, ಹೈಜೀನ್ ಆಪ್ಷನ್ ಎಕ್ಸ್ಟ್ರಾ ಕೊಡ್ಬೋದು. ನೀವು ಯಾವ ಸೈಕಲ್ಗೆ ಹಾಕಿದ್ರೂ ಅದು ಎಕ್ಸ್ಟ್ರಾ ಕೊಡ್ಬೋದು. ಆ್ಯಂಡ್ ನೀವು ಚೈಲ್ಡ್ ಲಾಕ್ ಮಾಡಿಬಿಟ್ಟು ಆಮೇಲೆ ಹೈಜೀನ್ ಅಥವಾ ಸ್ಟಾರ್ಟ್ ಬಟನ್ ಕೊಟ್ಟರೆ ಅದು ವರ್ಕ್ ಆಗಲ್ಲ. ನೀವು ಸ್ಟಾರ್ಟ್ ಕೊಟ್ಟು ಆಮೇಲೆ ಚೈಲ್ಡ್ ಲಾಕ್ನ ಕೊಟ್ಟರೆ
ಓಕೆ, ಇಲ್ಲ ಅಂದರೆ ಅದು ವರ್ಕ್ ಆಗಲ್ಲ. ಚೈಲ್ಡ್ ಲಾಕ್ ಕೊಟ್ಬಿಟ್ಟಿರ್ತೀರಾ, ಮಿಸ್ ಆಗಿ ಆನ್ ಮಾಡೋಕ್ಕೆ ಹೋದರೆ ಅದು ವರ್ಕ್ ಆಗಲ್ಲ. ಆ್ಯಂಡ್ ಈಗ ನೋಡಿ ಮೆಷಿನ್ ಫುಲ್ ಕಂಪ್ಲೀಟ್ ಎಲ್ಲ ವಾಶ್ ಆಗಿದೆ. 15 ಮಿನಿಟ್ಸ್ ಅಥವಾ 11 ಮಿನಿಟ್ಸ್ ಅಷ್ಟೊತ್ತಿಗೆ ಅದು ಆಟೋ ಓಪನ್ ಆಗುತ್ತೆ. ನಂದು ಆಟೋ ಓಪನ್ ಆಗುತ್ತೆ, ಬೇರೆಯವ್ರದ್ದೇನೋ ಗೊತ್ತಿಲ್ಲ. ಇದು ಬಂದು ಸ್ಟೀಮ್ ಹೋಗ್ತಾ ಇದೆ ನೋಡಿ, ಅಂದರೆ ಪಾತ್ರೆಗಳೆಲ್ಲ ಒಣಗಬೇಕಲ್ಲ, ಅದಕ್ಕೇ ಅದು ಕಂಪ್ಲೀಟ್ ಸೆಕೆಂಡ್ಸ್ 0 ಬರೋವರೆಗೂ ನೀವು ಓಪನ್ ಮಾಡಿಲ್ಲ ಅಂದರೆ ಹಾಗೆ ಆಫ್ ಮಾಡಿಲ್ಲ ಅಂದರೆ ನಿಮಗೆ ಒಂದು ಹನಿ ಕೂಡ ಪಾತ್ರೆ ಮೇಲೆ ಡಾಟ್ ಉಳಿಯಲ್ಲ. ಇಲ್ಲ ಅಂದರೆ ನೀವು ಬೇಗ ಓಪನ್ ಮಾಡಿದ್ರೆ ಸ್ವಲ್ಪ ಡಾಟ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ಕಂಪ್ಲೀಟ್ 0 ಆದಮೇಲೆ ಓಪನ್ ಮಾಡಿದ್ರೆ ನಿಮಗೆ ನೋಡಿ ಅದು ಆ ಸ್ಟೀಲ್ ಡೋರಲ್ಲಿ ಇರೋವಂಥ ಸ್ಟೀಲ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ವಾಶ್ ಆಗಿದೆ ಅಂತ. ಸೈಡಲ್ಲಿ ನಾನು ಒರೆಸಿಲ್ಲ, ಬಟ್ ಮಧ್ಯದಲ್ಲಿ ನೋಡಿ ಅದು ವಾಶ್ ಆಗಬೇಕಾದ್ರೆ ನೀರು ಅಲ್ಲಿಗೆ ಬೀಳುತ್ತೆ, ಎಷ್ಟು ಚೆನ್ನಾಗಿ ವಾಶ್ ಆಗಿದೆ ಅಂತ. ನಾನು ಹೇಳೋದಲ್ಲ, ನೀವೇ ನೋಡಿ ಎಷ್ಟು ವಾಶ್ ಆಗಿದೆ ಅಂತ. ಒಂದು ಸತಿ ನೋಡೋಣ ಎಲ್ಲನೂ ತೆಗೆದು. ಅಂದರೆ ಜಾಲ್ರಿ ಅಪ್ಪ, ನನಗೇನು ಆಶ್ಚರ್ಯ ಅಂದರೆ ಆ ಟೀ ಜಾಲ್ರಿಗಳು ನಾವು ವಾಶ್ ಮಾಡಿದಾಗಲೂ ಕೂಡ ಕಪ್ಪಗಿರುತ್ತೆ, ಅಷ್ಟು ನೀಟಾಗಿ ವಾಶೇ ಆಗಿರಲ್ಲ. ಇದು ಮಾತ್ರ ಅಮೇಝಿಂಗ್. ಒಂದು 4 ಸರಿ, ನಂದು ಕಪ್ಪಾಗಿತ್ತು, ಒಂದು 4 ಸರಿ ಹಾಕಿದ ತಕ್ಷಣವೇ ಸ್ವಲ್ಪ ಅಂತ ಕಂಪ್ಲೀಟ್ ವಾಶ್ ಆಗಿದೆ ನೋಡಿ. ಇದು ನನ್ನ ಮುಖ ಕಾಣೋ ಅಷ್ಟು ಚೆನ್ನಾಗಿ ವಾಶ್ ಆಗಿದೆ, ಒಂಚೂರು ಕೂಡ ನೀರಿಲ್ಲ, ಅಷ್ಟು ಚೆನ್ನಾಗಿ ಡ್ರೈ ಕೂಡ ಆಗಿದೆ ನೋಡಿ. ಎಲ್ಲ ತಟ್ಟೆಗಳೂ ಅಷ್ಟೇ ತುಂಬ ಚೆನ್ನಾಗಿ ವಾಶ್ ಆಗಿದೆ. ನೀವು ಜೋಡಿಸೋದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ವಾಶ್ ಆಗೋದು. ಏಕೆಂದರೆ ತೀರಾ ಹತ್ತತ್ರನೇ ಜೋಡಿಸ್ಬಿಟ್ರೆ ನೀವು ಅಲ್ಲಿ ನೀರು ಹೋಗೋಕ್ಕೆ ಜಾಗ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ 13 ಏನಿಲ್ಲ ಅಂದ್ರೂ ನಾನು ಸುಮಾರು 8 ತಟ್ಟೆಗಳು, 10 ಪ್ಲೇಟ್ಸ್ನ ಹಾಕ್ತೀನಿ, ಆಲ್ಮೋಸ್ಟ್ ಹಾಕ್ಬೋದು. ಇಲ್ಲಿ ಸ್ವಲ್ಪ ಸಾಂಬಾರು ಮಾಡಿರೋದಾಗಲಿ, ಗೊಜ್ಜುಗಳು ಮಾಡಿರೋದಾಗಲಿ ಅದೆಲ್ಲ ಹಾಕಿದ್ರೆ ತುಂಬ ನೀಟಾಗಿ ಹೋಗುತ್ತೆ. ಆ್ಯಂಡ್ ಹಾಲ್ದು ಪಾತ್ರೆ ಇವತ್ತಿರಲಿಲ್ಲ, ಇಲ್ಲಾಂದರೆ ತೋರಿಸುವೆ ಅದು ಹೆಂಗೆ ಹೋಗ್ತಿತ್ತು ಅಂತ. ಹಾಲ್ದು ಪಾತ್ರೆ ಕೂಡ ನಾನು ಒಂಚೂರು ಉಜ್ಜಿ ಹಾಕಬೇಕು ಅಂತ ಹೇಳ್ತಾರೆ ಕೆಲವರು, ಬಟ್ ನಾನು ಉಜ್ಜಿ ಏನೋ ಹಾಕಲ್ಲ, ಹಾಗೆ ಡೈರೆಕ್ಟ್ ಹಾಕ್ತೀನಿ, ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಹೋಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಕೆಲಸದವ್ರ ಬಗ್ಗೆ ನಾವು ಟ್ಯಾಲಿ ಮಾಡೋದಾದರೆ, ಕೆಲಸದವ್ರು ಏನು ಇದಕ್ಕೆ ನೋಡಿ ಒಂಚೂರು ಕೂಡ ನೀರಿಲ್ಲ ಇದರಲ್ಲಿ, ಅಷ್ಟು ಚೆನ್ನಾಗಿ ವಾಶ್ ಆಗಿದೆ. ಅದು ಡಾಟ್ ಬಂದು ಅದು ಹೋಗಲ್ಲ, ಮೊದಲೇ ಆಗಿರೋದು. ಆ ಕೆಲಸದವ್ರು ಕೂಡ ಅಂಥ ಚೆನ್ನಕ್ಕೇ ಇದೆ ತೊಳೆಯೋದು. ಹಂಗೆ ನೋಡಿ, ನಾನು ಸ್ಪೂನ್ಸ್ದು ರ್ಯಾಕ್ ಹೇಳಿದ್ನಲ್ಲ, ಇಲ್ಲಿ ಕಾಣ್ತಿದೆಯಲ್ಲ ಅದೇ ರ್ಯಾಕು, ಸಣ್ಣದು, ಅಲ್ಲಿಗೇ ಹಾಕ್ಕೊಬೋದು. ಮನೇಲಿ ದಿನಕ್ಕೆ 100 ಸ್ಪೂನ್ ಯೂಸ್ ಆಗುತ್ತಾ, ಇಲ್ಲ ಅಲ್ವಾ? ಸೊ ನೋಡಿ, ಇದೆಲ್ಲ ನನ್ನ ಮಗಂದು ಮುದ್ದೆ ಮಾಡಿರೋ ಪಾತ್ರೆಗಳು. ಹಂಗೂ ಒಂಚೂರು ಏನು ಕಲೆ ಇಲ್ದಿರ ನೀಟಾಗಿ ವಾಶ್ ಆಗಿದೆ ನೋಡಿ. ಅದು ಮುದ್ದೆ ಮಾಡಿರೋ ಪಾತ್ರೆಗಳೇನೆ. ಏನಿಲ್ಲ, ಆರಾಮಾಗಿ ತೊಗೋಬೋದು ಅಂತ ನಾನು ಹೇಳ್ತೀನಿ. ಯಾರಾದರೂ ಭಯ ಪಟ್ಕೊಂಡು ತೊಗೊಳ್ದೇ ಇರೋರಾದರೆ ನೀವು ಆರಾಮ್ಸೆ ಆಗಿ ತೊಗೋಬೋದು. ಬಟ್ ಕಂಪ್ನಿ ನಾನು ಇದೇ ಅದೇ ಅಂತ ಮಾತ್ರ ಹೇಳಲ್ಲ, ಬಟ್ ನಂದು ಸ್ಯಾಮ್ಸಂಗ್ ಚೆನ್ನಾಗಿದೆ ಅದನ್ನು ಮಾತ್ರ ಹೇಳ್ತೀನಿ. ಬೇರೆದೆಲ್ಲ ನಾನು ಯೂಸ್ ಮಾಡಿಲ್ಲ, ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಸೊ ನೋಡಿ, ಜಾಲ್ರಿ ಎಷ್ಟು ಚೆನ್ನಾಗಾಗಿದೆ, ಹೊಸದ್ರಂಗೆ ಆಗಿದೆ. ನಂದು ಜಾಲ್ರಿ ಎಷ್ಟು ಕಪ್ಪಗಿತ್ತಂದರೆ ಅಬ್ಬಾ, ಅಷ್ಟು ಕಪ್ಪಿತ್ತು. ಆ್ಯಂಡ್ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರಿಗಾದರೂ ಯೂಸ್ ಆಗೋ ಅಂಥದ್ದಾದರೆ ಶೇರ್ ಮಾಡಿ. ಹಾಗೆ ಏನು ಅನ್ನಿಸ್ತು, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಹೇಳ್ತೀನಿ. ಓಕೆ, ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನಲ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸಿಗೆ ಬೇಕು ಅಂದರೆ ಅವ್ರಿಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಆ್ಯಂಡ್ ಏನಾದರೂ ಡೌಟ್ ಇದ್ದರೆ ಒಂದು ಕಮೆಂಟ್ ಮಾಡಿ ಹೇಳಿ, ನಾನು ಆನ್ಸರ್ ಕೊಡ್ತೀನಿ.
ನೋಡಿ ಪಾತ್ರೆ ಅಂತೂ ಎಷ್ಟು ಚೆನ್ನಾಗಾಗಿದೆ, ಬೌಲ್ಗಳಂತೂ ಹೊಸದ್ರಂಗೆ ಆಗಿದೆ. ತುಂಬ ಚೆನ್ನಾಗಾಗಿದೆ ಪಾತ್ರೆಗಳು, ಯಾಕೆಂದರೆ ಬಿಸಿನೀರಲ್ಲೇ ವಾಶ್ ಆಗುತ್ತೆ ಅಲ್ವಾ, ಸೊ ಹಾಗಾಗಿ ನೀಟಾಗಿ ವಾಶ್ ಆಗುತ್ತೆ. ಓಕೆ, ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನಲ್. ಟೇಕ್ ಕೇರ್, ಬೈ ಬಾಯ್.